ನಮಸ್ಕಾರ ಎಲ್ಲರಿಗೂ. ಗೌರಿಶ್ ಅಕ್ಕಿ ಸ್ಟುಡಿಯೋದ ಈ ಪುಟ್ಟ ಮತ್ತು ವಿಶೇಷವಾದ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾನು ಹೀಗೆ ಏಕಾಏಕಿ ಒಬ್ಬನೇ ಏಕಾಂಗಿಯಾಗಿ ನಿಮ್ಮ ಎದುರುಗಡೆ ಬರೋದಕ್ಕೆ ಕಾರಣ ಇದೆ. ಅದಕ್ಕೆ ಕಾರಣ ಏನಂದರೆ ನೀವೇ. ಸೊ ನಿಮ್ಮಿಂದಾಗಿ ನನಗೊಂದು ಗಿಫ್ಟ್ ಸಿಕ್ಕಿದೆ. ಸೊ ಆ ಗಿಫ್ಟನ್ನು ನಿಮಗೆ ತೋರಿಸ್ಬೇಕು ಅನ್ನೋದು ಈ ವಿಡಿಯೋದ ಉದ್ದೇಶ. ಸ್ನೇಹಿತರೆ, ಕೆಲವೇ ದಿನಗಳ ಹಿಂದೆ ಅಂದರೆ ಸರಿಯಾಗಿ ಡಿಸೆಂಬರ್ 10ನೇ ತಾರೀಕು ಅನಿಸುತ್ತೆ, ನಮ್ಮ ಗೌರಿಶ್ ಅಕ್ಕಿ ಸ್ಟುಡಿಯೋದ ಚಂದಾದಾರರ ಸಂಖ್ಯೆ ಅಂದರೆ ಸಬ್ಸ್ಕ್ರೈಬರ್ ಸಂಖ್ಯೆ 1 ಲಕ್ಷವನ್ನು ದಾಟಿತು. ಈಗ 1,20,000 ತನಕ ಬರ್ತಾ ಇದೆ. ಸೊ ಈ 1 ಲಕ್ಷ ದಾಟಿದ್ದಕ್ಕಾಗಿ ನನಗೆ ಯೂಟ್ಯೂಬ್ ಒಂದು ಗಿಫ್ಟನ್ನು ಕಳಿಸಿದೆ. ಆ ಗಿಫ್ಟ್ ಏನಂದರೆ ಸಿಲ್ವರ್ ಬಟನ್. ಸೊ ಹಾಗಾದರೆ ನಿಮ್ಮಿಂದ ದಕ್ಕಿರುವಂಥ ಈ ಗಿಫ್ಟನ್ನ ನಿಮಗೆ ಸಮರ್ಪಿಸಬೇಕು ಮತ್ತು ನಿಮ್ಮ ಎದುರುಗಡೆ ಓಪನ್ ಮಾಡಬೇಕು ಅಂತ ನಾನು ಇವತ್ತು ಇದನ್ನು ತೊಗೊಂಡು ಬಂದಿದ್ದೀನಿ. ಬನ್ನಿ ಹಾಗಾದರೆ ಇದರಲ್ಲಿ ಒಳಗಡೆ ಏನಿದೆ ನೋಡೋಣ. ಎಸ್, ಇದರೊಳಗಡೆ ಯೂಟ್ಯೂಬ್ ನಮಗೆ ಕೊಟ್ಟಿರುವಂಥ ಒಂದು ಲೆಟರ್ ಇದೆ. ಈ ಲೆಟ್ರಲ್ಲಿ ಏನೆಲ್ಲ ಅವ್ರು ಬರೆದಿದ್ದಾರೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಆದರೆ ಕಂಪ್ಲೀಟಾಗಿ ಏನೇನಿದೆ ಒಂದು ಸಲ ನೋಡ್ಕೊಂಬೋಣ. ಎಸ್, ಅದಾದಮೇಲೆ ಯೂಟ್ಯೂಬ್ನ ಸಿಲ್ವರ್ ಬಟನ್ ಇಲ್ಲಿದೆ. ಇದು ಯೂಟ್ಯೂಬ್ ನಮಗೆ ದಯಪಾಲಿಸಿರುವಂಥ, ಅಂದರೆ ನಿಮ್ಮಿಂದಾಗಿ ನಮಗೆ ಸಿಕ್ಕಿರುವಂಥ ಒಂದು ಸಿಲ್ವರ್ ಬಟನ್. ಏನು ಬರೆದಿದೆ? ಇಟ್ಸ್ ಪ್ರೆಸೆಂಟೆಡ್ ಟು ಗೌರಿಶ್ ಅಕ್ಕಿ ಸ್ಟುಡಿಯೋ ಫಾರ್ ಪಾಸಿಂಗ್ 1 lakh ಸಬ್ಸ್ಕ್ರೈಬರ್ಸ್ ಯೂಟ್ಯೂಬ್. ಸೊ 1 ಲಕ್ಷ ಚಂದಾದಾರರು ನಮಗೆ ಸಿಕ್ಕಿರೋದಕ್ಕೆ ಸಿಲ್ವರ್ ಬಟನ್ ಸಿಕ್ಕಿದೆ. ಇದಾದ ನಂತರ ಗೋಲ್ಡನ್ ಬಟನ್ ಮತ್ತು ಯಾವ್ದು ಬಟನ್ ಬರುತ್ತೆ ಗೊತ್ತಿಲ್ಲ, ಆದರೆ ಎಲ್ಲ ಬಟನ್ಗಳು ಆದಷ್ಟು ಬೇಗ ನಮಗೆ ಸಿಗಲಿ ಅಂತ ನೀವು ಹಾರೈಸಿ. ಸೊ ದಟ್ ನಾನು ನಿಮ್ಮ ಎದುರುಗಡೆ ಮತ್ತೆ ಅದನ್ನು ತಂದು ತೋರ್ಸೋಕ್ಕೆ ಸಾಧ್ಯ ಆಗಲಿ ಅಂತ. ಸೊ ಇದು ಸಿಲ್ವರ್ ಬಟನ್. ಹಾಗಾದರೆ ಬನ್ನಿ ಈಗ ಈ ಲೆಟ್ರಲ್ಲಿ ಏನು ಹೇಳಿದ್ದಾರೆ ಅಂತ ಚಿಕ್ಕದಾಗಿ ನಾನು ನೋಡ್ತೀನಿ. ಸೊ ಡೂ ಯು ರಿಮೆಂಬರ್ ಯುವರ್ ಫಸ್ಟ್ ಸಬ್ಸ್ಕ್ರೈಬರ್, ಯುವರ್ 100th, ಯುವರ್ 1000th? Chances are you do, and we know that you will definitely remember your 1 lakh subscriber. Your fans may have found you while searching YouTube, learned about you through a friend, or maybe you showed up as a recommended video. No matter how they came to know about your channel, fans stayed and their numbers increased because of your unique voice and excitement of being part of the growing community that you have established. We are thrilled to see the development of your community and are proud to honor your impressive milestone of reaching 1 lakh subscribers with the Silver Creator Award. It is Silver Creator Award. Congratulations. We know that you have many more stories to share with your community, and we know that your fans can't wait for you to engage and amaze them even more with your commitment and creativity. So keep creating, keep building. We can't wait to see what you will do next, and we are here to support you along the way. And who knows, when you reach your 1 million subscriber, we may just write to you and ask, do you remember your 1 lakh subscriber? Yours sincerely. ಇದು ಯೂಟ್ಯೂಬ್ ಕೊಟ್ಟಿರುವಂಥದ್ದು ಸಿಲ್ವರ್ ಕ್ರಿಯೇಟರ್ ಅವಾರ್ಡ್. ಸೊ ಸ್ನೇಹಿತರೆ, ಇದನ್ನು ನಿಮಗೆ ತೋರಿಸೋದಕ್ಕೆ ಮುಖ್ಯ ಕಾರಣ ಏನಂದರೆ ಥ್ಯಾಂಕ್ಸ್ ಹೇಳಬೇಕು ಅಂತ. ಯಾಕೆಂದರೆ ಇದು ಈ ಜರ್ನಿನ ನೆನೆಸ್ಕೊಂಡ್ರೆ ಸುಮಾರು ಜನ ನೆನಪು ಬರ್ತಾರೆ, ಸುಮಾರು ಮುಖಗಳು ನೆನಪು ಬರ್ತವೆ. ಸೊ ಅದೆಲ್ಲವನ್ನೂ ನಾನು ನಿಮಗೆ ಒಂದು ಸಲ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ, ಯಾರೆಲ್ಲ ಈ ಸಂದರ್ಭದಲ್ಲಿ ಕೈ ಹಿಡಿದ್ರು ಅಂತ. ಆದರೆ ಮುಖ್ಯವಾಗಿ ಕೈ ಹಿಡಿದದ್ದು ನೀವು. ಯಾಕೆಂದರೆ ಪ್ರತಿಯೊಂದು ವಿಡಿಯೋ ನೋಡ್ತಾ ತುಂಬ ಗ್ರ್ಯಾಜುವಲ್ ಆಗಿ ಬೆಳೆದಂಥದ್ದು. ಇದು ಯಾವುದೋ ಒಂದು ವಿಡಿಯೋದಿಂದ ಬೆಳೆದಿರುವಂಥದ್ದಲ್ಲ. ಹೀಗಾಗಿ ಇದರಿಂದ ಸಾಕಷ್ಟು ಶ್ರಮ ಇದೆ, ಆದರೆ ಶ್ರಮಕ್ಕೆ ಪ್ರತಿಫಲ ಕೊಟ್ಟದ್ದು ನೀವು. ಹೀಗಾಗಿ ನಿಮಗೆ ಮತ್ತೊಂದು ಸಲ ಥ್ಯಾಂಕ್ಸ್ ಹೇಳ್ತೀನಿ. ಸೊ ಸ್ನೇಹಿತರೆ, ಈ ಸಿಲ್ವರ್ ಕ್ರಿಯೇಟರ್ ಅವಾರ್ಡ್, ಸಿಲ್ವರ್ ಬಟನ್ ಅವಾರ್ಡ್ ಇದು ನಿಮಗೆ ಸಮರ್ಪಣೆ. ಥ್ಯಾಂಕ್ ಯು ವೆರಿ ಮಚ್ ನಮ್ಮ ಜೊತೆ ಈ ಜರ್ನಿಯಲ್ಲಿ ನೀವು ಬಂದದಕ್ಕಾಗಿ. ಸೊ ಮುಂದೆ ಕೂಡ ನಮ್ಮ ಈ ಜರ್ನಿ ಮುಂದುವರಿಯುತ್ತೆ. ದಯವಿಟ್ಟು ನಮ್ಮ ಜೊತೆಗಿರಿ, ನೋಡ್ತಾ ಇರಿ ಗೌರೀಶ್ ಅಕ್ಕಿ ಸ್ಟುಡಿಯೋ.